ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ದೇಶದ್ರೋಹಿಗಳಿಗೆ ಕಾದಿದೆ ತಕ್ಕ ಶಾಸ್ತಿ. ಉನ್ನತ ಪೊಲೀಸ್ ಅಧಿಕಾರಿಗಳ ಸಭೆ ಕರೆದ ಹೋಮ್ ಮಿನಿಸ್ಟರ್. ದಾವಣಗೆರೆಯಲ್ಲಿ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿಕೆ. ತಾಲೂಕು ಪಂಚಾಯತಿಯ ಸಾಮಾನ್ಯ ಸಭೆ ಕಾಟಾಚಾರಕ್ಕೆ ನಡೆಯುತ್ತಿದೆ, ಅಭಿವೃದ್ಧಿಯ ಬಗ್ಗೆ ಚರ್ಚೆಯಾಗುತ್ತಿಲ್ಲ. ಸಾತಿರ್ಗಾಂವ್ ತಾಲೂಕು ಪಂಚಾಯತಿಯ ಸದಸ್ಯ ಸಿದ್ದರಾಮ ಆಕ್ರೋಶ. ಮಹೇಶ್ ಕುಮಟಳ್ಳಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ, ಭವಿಷ್ಯದಲ್ಲಿ ಕುಮಟಳ್ಳಿಗೆ ಒಳ್ಳೆಯ ಸ್ಥಾನ ಸಿಗಬಹುದು. ಮಹೇಶ್ ಹೇಳಿದ್ರೆ ಶಾಸಕ ಸಚಿವ ಸ್ಥಾನಕ್ಕೆ ರಾಜೀನಾಮೆಗೆ ಸಿದ್ಧ. ರಮೇಶ್ ಜಾರಕಿಹೊಳಿ ಕಿಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹಿಪ್ಪರ್ಗೆ ಗ್ರಾಮದಲ್ಲಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ವಾಹನವನ್ನ ತಡೆ ಹಿಡಿದಿದ್ದಾರೆ. ಅಥಣಿ ಜಮಖಂಡಿ ಮಾರ್ಗವಾಗಿ ಬರುತ್ತಿದ್ದ ಗಾಡಿಯನ್ನ ಹಿಬ್ಬರ್ಗೆ ಗ್ರಾಮದ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ತಮ್ಮ ಜೀವದ ಹಂಗು ತೊರೆದು ಗಾಡಿಯನ್ನ ಹಿಂಬಾಲಿಸಿ ತಡೆ ಹಿಡಿದಿದ್ದಾರೆ. ಗೋವುಗಳನ್ನ ಸಾಗಿಸುತ್ತಿದ್ದ ವಾಹನ ಸವಾರರನ್ನ ಎಷ್ಟೇ ಕುಗಿದ್ರೂ ವಾಹನವನ್ನ ನಿಲ್ಲಿಸದೆ ಮತ್ತಷ್ಟು ವೇಗವಾಗಿ ವಾಹನ ಚಲಾಯಿಸುತ್ತಿದ್ದ ಹಾಗೂ ಹೇಗೋ ಮಾಡಿ ವಾಹನವನ್ನ ತಡೆ ಹಿಡಿದು ಜಮಖಂಡಿ ಗ್ರಾಮೀಣ ಠಾಣೆಯ ಪಿಎಸ್ಐ ಅನಿಲ್ ರಾಠೋಡ್ ಎಫ್ಐಆರ್ ದಾಖಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸ್ಟಾರ್ಟ್. ಸತ್ಯ ಗ್ರಾಮದಿಂದ ಒಟ್ಟು ಒಂದು ಗಾಡಿ ಒಳಗೆ ಒಂದು ಎಮ್ಮೆ ಇದು ಆಕಳುಗಳನ್ನು ತೊಗೊಂಡು ಸಂಶಯಾಸ್ಪದವಾಗಿರ್ತಕ್ಕಂಥ ಗಾಡಿ ಒಳಗೆ ತೊಗೊಂಬರತ್ತಿದ್ರು. ಅವಾಗ ನಮ್ಮ ಹಿಂದೂಪರ ಕಾರ್ಯಕರ್ತರು ಹಿಪ್ಪರಿ ಊರೊಳಗೆ ಕೈ ಮಾಡಿಯಾಗ ಸತ್ಯ ಊರೊಳಗೆ ಹಿಪ್ಪರಿ ಒಳಗೆ ಕೈ ಮಾಡಿದ್ರು. ಗಾಡಿ ನಿಲ್ಲಿಸದೆ ಆ ಗಾಡಿ ಓವರ್ಟೇಕ್ ಮಾಡ್ಕೊಂಡು ಪಾಸ್ ಆಗಿ ಬರ್ತಕ್ಕಂಥ ಸಂದರ್ಭ ಜಮಖಂಡಿ ಒಳಗೆ ಬಂದು ನಮ್ಮ ಹಿಪ್ಪರಿಗೆ ಹಾಗೂ ಸತ್ಯ ಗ್ರಾಮದ ಕಾರ್ಯಕರ್ತರುಗಳು ಆ ಒಂದು ಗಾಡಿಯನ್ನು ಹಿಡಿದಾಗ ಒಳಗೆ ಒಂದು ಎಮ್ಮೆ ಐದು ಆಕಳುಗಳಿದ್ದು ಅವು ಸಾಕು ಆಗ ಅವ್ರು ತಂದಿರತಕ್ಕಂಥದ್ದನ್ನು ನಾವು ನೋಡಿದ್ರೆ ಅವು ಸಾಕು ಆಕಳಲ್ಲ, ಅವು ಕಸಾಯಿಖಾನೆ ಕಳಿಸ್ತಕ್ಕಂಥ ಕಡಿಯೋದಕ್ಕೆ ಕಳಿಸ್ತಕ್ಕಂಥ ಆಕಳುಗಳು ಅನ್ನೋದು ಕನ್ಫರ್ಮ್ ಆಗ್ತದೆ. ಹಾಗಾಗಿ ಆ ಆಕಳುಗಳನ್ನು ಕಡಿಬಾರ್ದು, ಆ ಆಕಳುಗಳ ಸಲಹೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಜಮಖಂಡಿ ಗ್ರಾಮೀಣ ಠಾಣೆಗೆ ತಂದದನ್ನು ಗಾಡಿ ತಂದು ಒಪ್ಪಿದಾಗ ಠಾಣೆಯ ಪಿ ಎಸ್ ಐ ಹಾಗೂ ಆಮೇಲೆ ಹಿಂದೂಪರ ಕಾರ್ಯಕರ್ತರು ಕಂಪ್ಲೇಂಟ್ ಕೊಟ್ಟು ಆ ಗೋವುಗಳನ್ನು ಈಗ ಆಲ್ರೆಡಿ ಯಾವುದಿದೆ ಬೆಳಗ್ಗೆ ಒಂದು ಗೋಶಾಲೆಗೆ ಅದನ್ನು ಹಸ್ತಾಂತರ ಮಾಡೀವಿ. ಗೋವುಗಳನ್ನು ಈ ಮುಂದೆ ಗೋವುಗಳನ್ನು ಮಾರಾಟ ಮಾಡಿರ್ತಕ್ಕಂಥ ಮತ್ತು ಆ ಗೋವುಗಳನ್ನು ಒಯ್ಯತಕ್ಕಂಥ ವ್ಯಕ್ತಿ ಮೇಲೆ ಕಾನೂನಾತ್ಮಕವಾಗಿರ್ತಕ್ಕಂಥ ಕ್ರಮವನ್ನು ನಮ್ಮ ಗ್ರಾಮೀಣ ಠಾಣೆಯ ಪಿ ಎಸ್ ಐ ಸಾಹೇಬರು ತಗೊಳ್ಳೋರು ಇದ್ದಾರೆ. ಅದೇ ರೀತಿ ನಾವು ಹಿಂದೂಪರ ಕಾರ್ಯಕರ್ತರು ಅದಕ್ಕೆ ಕೇಸನ್ನು ಕೊಟ್ಟಿದ್ದೀವಿ. ತಮ್ಮ ಹೆಸರು? ಪ್ರದೀಪ್ ಪೆಟ್ಟಿಗೂಡು, ಜಮಖಂಡಿ. ನಾವು ದಾರಿಯಾಗಿ ನೋಡ್ಕೊಂಡು ಅದನ್ನು ಹಿಡಿದು ರೀ ಹಿಡಿಯೋಣ. ಅವರು ನಮ್ಗೆ ಸರಿಯಾಗಿ ರೈತರು ಇದಾವೆ ಯಾರೂ ಇದಾವೆ ಅಂತ ಹೇಳಿಲ್ದವನ ಹೇಳಿದಾಗ ನಂತರ ನಾವು ಪೇಷಂಟ್ ಕರ್ಕೊಂಬಂದಿದ್ದೀವಿ ರೀ. ಪೇಷಂಟ್ ತಂದು ಈಗ ಅವರು ನಮ್ಮದು ರೈತರನ್ನು ಕರ್ಕೊಂಬಂದಾರೆ. ಅವು ಯಾರೂ ಇದಾವೆ ಅನ್ನೋದು ಸರ್ ಎಲ್ಲಿಂದ ಸತ್ಯೂರಿಂದ ಹಿಡ್ಕೊಂಬಂದಾರತ್ರ. ಸತ್ಯೂರಿಂದ ಹಿಡ್ಕೊಂಬರ್ಬೇಕಾದ್ರೆ ಹಾಗೆ ತಂದು ತರಿಬ್ರು ಅವರು ನಮ್ಮ ದೋಸ್ತರದ್ದು ಎಲ್ಲ ಹಾಗಾಗ ಕೈ ಮಾಡಿ ತರಿಸಿ ತರಬಲಿಲ್ಲ. ತರಬಲ್ದಾಗ ಬಂದು ಅಡಿಕೆ ನಾಲ್ಕು ಅಂತ ಸಿಗ್ತದೆ. ಎಷ್ಟು ದನಗಳಿದ್ರು ಅದ್ರ? ಅದ್ರಾಗ ಒಂದು ಎಮ್ಮೆ ರೀ, ಐದು ಜನ ಐದು ಆಕಳಿದ್ವಿ ರೀ. ಆರು ಆಕಳು ಟೋಟಲ್ ಆರು ಐದು ದನಗಳು. ಅದನ್ನ ನೀವು ಸ್ಟೇಷನ್ಗೆ ಮಾಹಿತಿ ಕೊಟ್ಟರು? ಹಾಂ, ಸ್ಟೇಷನ್ಗೆ ಮಾಹಿತಿ ತಂದಿರ್ತಾರೆ. ಸ್ಟೇಷನ್ ಅವ್ರು ಏನು ಬರ್ತೀನಿ? ಸ್ಟೇಷನ್ ಅವರು ಕಂಪ್ಲೀಟ್ ಮಾಡ್ಕೊಂಡಾರೆ. ಮುಂದಿನ ಏನು ಹೇಳಿದೆ ಸರ್? ರಮೇಶ್ ಲಿಂಗಪ್ಪ. ತಾವು ಯಾವೂರು ರೀ? ಸೌದಿ ರೀ, ನಮ್ಮದು ಹದಿನೈದು ತಾಲೂಕು ಸೌದಿ ರೀ. ಇಂಡಿ ತಾಲೂಕು ಪಂಚಾಯತಿ ಕಾರ್ಯಾಲಯದ ತಾಲೂಕು ಪಂಚಾಯತಿಯ ಅಧ್ಯಕ್ಷತೆಯಲ್ಲಿ 16ನೇ ಸಾಮಾನ್ಯ ಸಭೆ ಜರುಗಿತು. ತಾಲೂಕು ಪಂಚಾಯತಿಯ ಸಾಮಾನ್ಯ ಸಭೆಗಳು ಕಾಟಾಚಾರಕ್ಕೆ ನಡೆಯುತ್ತಿದ್ದು ಅಭಿವೃದ್ಧಿ ಕಾಮಗಾರಿ ಕುಂಠಿತವಾಗಿದೆ. ಜನರು ನಮ್ಮನ್ನು ಆಯ್ಕೆ ಮಾಡಿ ಯಾಕೆ ಕಳಿಸಿದ್ದಾರೆ? ಜನಪರ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಚರ್ಚಿಸಿ ಕಾಲುವೆ ನೀರು ಸರಿಯಾಗಿ ಹರಿಸಲು ಮತ್ತು ಗೋಶಾಲೆ ಪ್ರಾರಂಭ ಮಾಡಲು ಹಲವಾರು ಬಾರಿ ಸಭೆಯಲ್ಲಿ ಹೇಳಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಜನರ ಸಮಸ್ಯೆಗಳನ್ನ ಸ್ಪಂದನೆ ಮಾಡದಿದ್ದರೆ ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡುವುದಾಗಿ ಸಭೆಯಿಂದ ಹೊರಗೆ ಹೋಗುತ್ತೇನೆ ಎಂದು ಸಾತಲ್ಗಾಂವ್ ತಾಲೂಕು ಪಂಚಾಯತಿ ಸದಸ್ಯ ಸಿದ್ದರಾಮ್ ತಳವಾರ್ ಹೇಳಿದ್ದಾರೆ. ತಾಂಬಾ ಗ್ರಾಮದಲ್ಲಿ ಹೈಕೋರ್ಟ್ ಆದೇಶದ ಮೇರೆಗೆ ತೆರವುಗೊಳಿಸಿದ 96 ಮನೆಗಳ ಜನರು ಬೀದಿಗೆ ಪಾಲಾಗಿದ್ದಾರೆ. ಶೀತಲಗುಂಡ ಆಸ್ಪತ್ರೆ ಕೋಣೆಯಲ್ಲಿ ವಾಸವಾಗಿದ್ದಾರೆ. ಅವರಿಗೆ ಸರ್ಕಾರದಿಂದ ಪರಿಹಾರ ಒದಗಿಸಲು ತಾಂಬಾ ಗ್ರಾಮ ಪಂಚಾಯತಿಯ ಸದಸ್ಯ ಪ್ರಕಾಶ್ ಮುಂಜಿ ಮನವಿ ಮಾಡಿದ್ದರು. ಹೊಸ ಅಧ್ಯಕ್ಷರಿದ್ದೀರಿ, ಈ ಸದ್ದವರು ಮಾಜಿ ಅಧ್ಯಕ್ಷರ ಸರ್ದು ಹೋದ್ರು. ನಾವು ಕೇಳ್ತಕ್ಕಂಥ ನಿಮಗೆ, ನಮ್ಮಲ್ಲಿ ಎಲ್ಲರೂ ಭಿನ್ನ ಭಾವದಿಂದ BJP ಅವ್ರು ನಿಮ್ಗೆ ಇಳಿಸಿಲ್ಲ, ಯಾರಿಗೆ ಹೇಳಿಲ್ಲ. ನಿಮ್ಮ ಕಾಂಗ್ರೆಸ್ನವರು ಒಬ್ರು ಇಳಿಸೋದು ಒಬ್ರು ಇಳಿಸೋದು ಮಾಡಿ ಏನ್ಬಿಡ್ರಿ, ನಮ್ಮ ತಾಲೂಕಿಗೆ ಕುಂಟಿ ತಂದಿರಿ. ಇದು ಮಾನ್ಯ ಶಾಸಕರ ತಪ್ಪು ಮೊದಲ. ನೂರ್ ಮಂದಿ ಮಾನ್ಯ ಶಾಸಕರಿಗೆ ನಮ್ಮ ತಾಲೂಕಿನ ಅಧಿಕಾರ
ಅಧಿಕಾರ ಹಂಚಿಕೆ ಆಗಬೇಕಾಗ್ತದ, ಪ್ರತಿಯೊಬ್ಬರು ಮಾಡಬೇಕಾಗ್ತದ. ಮಾಡ್ರಿ ಬ್ಯಾಡ್ರಿ ಅಂತಾರೆ. ನೀವು ಎಷ್ಟು ಎಷ್ಟು ತಾಲೂಕು ಸಮಾಧಾನ ಮಾಡಬೇಕಾಯ್ತು ಅದು ಅದೇ ಕಟ್ಟಡದೊಳಗೆ 45 ಕುಟುಂಬ. ದಯವಿಟ್ಟು ತಕ್ಷಣ ಅದಕ್ಕೆ ಅವರಿಗೆ ಮನೆ ಮತ್ತು ಜಾಗ ಮಂಜೂರು ಮಾಡಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಇಬ್ಬರು ಸದಸ್ಯರಿದೆ, ಅಧ್ಯಕ್ಷರಿದೆ, ಅವರು ನಮ್ಮವರೇ, ಯಾರು ಹೇಳಲಿಲ್ಲ. ನಾವು ತಾಲೂಕಿನ ನಮ್ದೇ ಅದ್ರಿ, ಇದು ತಾಲೂಕಿನ ನಮ್ದೇ ಅದ. ನೋಡ್ರಿ ಮಾನ್ಯ ಅಧ್ಯಕ್ಷರ, ನಾ ಹೇಳಿ ಕೇಳ್ರಿ, ನಾವೇ ನಿಮ್ಗೆ ಕೇಳತ್ತಲ್ಲ. ನಾವೇನ್ ಹೇಳ್ತೀವಿ, ಇದೇ ತರ ಹೇಳಲು ಹೋದೇವ್ ಅಂದ್ರ ರೈತರ ಕೆಲಸ ಏನಾಗ್ತಾವ? ಏನ್ ಕೆನಾಲ್ ಸರಿಯಾಗೈತ? ನಾನು ಹೇಳಿದ ಗೌಶಲ್ಯ ತೆಗಿ ಅಂದ್ರೆ ತೆಗೆದ್ರೆ ಏನ್? ನಾನು ವೈಯಕ್ತಿಕ ಕೇಳಿದ್ರೆ ಸಾರ್ವಜನಿಕ ಕೆಲಸ ಕೇಳೇನ್ರಿ? ಏನ್ ಕೇಳೋದ್ ಇಲ್ಲ ಅಂತೇಳಿ ಇಲ್ಲಿ ಬೋರ್ಡ್ ಹಚ್ಚಿ ನಾ ಹೊಳೆ ಹೋಗ್ತೀನಿ ಹೊರಗ. ನನ್ನ ವೈಯಕ್ತಿಕ ನಾನು ಸಂಸಾರ ಬಗ್ಗೆ ಏನು ಬಂದು ಕೇಳ ಇಲ್ಲ ಆಪ್ಷನ್. ನಾನು ತಾಲೂಕು ಇಡೀ ತಾಲೂಕದೇ ಕೇಳಿನಿ ಬಿಡ್ರಿ. ನಾನು ಮಚ್ಚೇತ್ರದ ನಾ ಕೇಳೋ ಹಾಕಿ ಅದಲ್ರಿ. ಕೆಲಸ ಮಾಡ್ಕೋತಾರೆ ಅವ್ರು. ಒಂದ್ ಹೊಸ ಆಧಾರ್ ಕಾರ್ಡ್ ಇರ್ಲಿ, ಒಂದ್ ತಿದ್ದುಪಡಿ ಇರ್ಲಿ, ಜನಕ್ಕೆ ಬಹಳ ತೊಂದರೆ ಆಗ್ತದೆ ಸರ್. ಅಲ್ಲಿ ಸೈಡಿಗೆ ನೋಡಿ ಸರ್, ನೀವೇ ಏನ್ ತ್ರಾಸ ಆಗ್ತದೆ. ಅವ್ರು ಆ ಮಕ್ಕಳು ತೊಗೊಂಡು ರಸ್ತದ ಕೂಡ್ತಾರೆ. ಅವ್ರು ಒಬ್ರು ಹೆಣ್ಮಕ್ಳ ಕೂಡ ಸುದ್ದಿ ಜಾಗ ಸ್ಥಳೀಯ ಸಂಸ್ಥೆಗೆ ಪಟ್ಟಿದ್ರೆ ಮೊದಲ ಯಾವ ಕೆಲಸ ಮಾಡ್ತಾರೆ? ಸದಸ್ಯರು ಏನಿಲ್ಲ, ಸ್ಥಳೀಯ ಸಂಸ್ಥೆಗೆ ಕೊಟ್ಟಿದ್ರು. ಮಾಡಿಫಿಕೇಶನ್ ಏನದಲ್ಲ, ಹೊಸ ಆಧಾರ್ ಕಾರ್ಡ್ ಬಂದಿಲ್ಲ. ಒಂದು ಮಾಡಿಫಿಕೇಶನ್ ಏನದಲ್ಲ, ಮೊದಲ ಈ ಲೋಕಲ್ ಕಾಮನ್ ಸರ್ವಿಸ್ ಸೆಂಟರ್ ಪ್ರತಿ ಮಾಡೋಣ. ಘಟಪ್ರಭಾದಲ್ಲಿ 2020 ಚಾಂಪಿಯನ್ ಟ್ರೋಫಿ ವಾಲಿಬಾಲ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಹೆಸ್ಕಾಂ ತಂಡ ಪ್ರಥಮ ಸ್ಥಾನ ಪಡೆದಿದೆ. ನಂಬಿದವರ ಕೈಬಿಡದ ಕೇಡು ಬಯಸಿದವರಿಗೆ ಉಳಿಗಾಲವಿಲ್ಲದಂತೆ ಮಾಡುವ ಅಪಾರ ಭಕ್ತಗಣ ಸಮೂಹ ಆರಾಧ್ಯ ದೈವ ಶ್ರೀ ಉದ್ಭವಲಿಂಗ ಮರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ರಾಜ್ಯದ ಏಕೈಕ ಒಂಟಿ ಜಾತ್ರೆಯನ್ನ ಸಡಗರ ಸಂಭ್ರಮ ಪಾರಂಪರಿಕ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಆಚರಿಸಲಾಗುತ್ತದೆ. ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣದ ಉದ್ಭವಲಿಂಗ ಶ್ರೀ ಅಮರೇಶ್ವರ ಜಾತ್ರೆ ಎಂದಿನಿಂದ ಶಿವರಾತ್ರಿ ಅಮಾವಾಸ್ಯೆಯವರೆಗೆ ಜರುಗುತ್ತದೆ. ಜಾತ್ರೆಗಾಗಿ ಮುಜರಾಯಿ ಇಲಾಖೆ ಹಾಗೂ ದೇವಸ್ಥಾನ ಕಮಿಟಿ ಸೇರಿದಂತೆ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಸಕಲ ಸಿದ್ಧತೆಗಳು ಪೂರ್ಣಗೊಂಡಿವೆ. ಒಂಟೆ ಜಾತ್ರೆಯ ಐತಿಹಾಸಿಕ ಹಿನ್ನೆಲೆ 8ನೇ ಶತಮಾನದಲ್ಲಿ ಈಗ ಇರುವ ಈ ಅಮರೇಶ್ವರ ದೇವಸ್ಥಾನದ ಸ್ಥಳ ಭಯಾನಕ ಕಾರಣದಿಂದ ಕೂಡಿತಂತೆ. ಆಗಿನ ಅಮರವಾಡಿ ಗ್ರಾಮದ ರೈತನು ಆಕಳೊಂದು ದಿನನಿತ್ಯವೂ ಈ ಅರಣ್ಯ ವಲಯದಲ್ಲಿ ಬಂದು ಹುತ್ತದಲ್ಲಿ ಸ್ವಯಂ ಪ್ರೇರಿತವಾಗಿ ಹಾಲು ಎರೆದು ಹೋಗಿತಂತೆ. ಆಕಳಿನ ಮಾಲೀಕ ಆಕಳು ಹಾಲು ಯಾಕೆ ಕೊಡುತ್ತಿಲ್ಲ ಎಂದು ಅನುಮಾನಗೊಂಡು ತಪಾಸಣೆಗೆ ಮುಂದಾದಾಗ ಆಕಳು ಹುತ್ತಕ್ಕೆ ಹಾಲೆರೆಯುತ್ತಿರುವ ವಿಷಮಕಾರಿ ಘಟನೆ ಕಂಡಿದ್ದಾನೆ. ಈ ವಿಷಯ ಅಮರವಾಡಿ ಗ್ರಾಮದಲ್ಲಿ ಬಂದು ಗುರು ಹಿರಿಯರಿಗೆ ತಿಳಿಸಿದನಂತೆ. ಇದರಿಂದ ಗ್ರಾಮಸ್ಥರು ಹುತ್ತ ಅಗಿಯುವಾಗ ಹುತ್ತದಿಂದ ನಾನು ಈಶ್ವರ ನಿಮ್ಮೂರಿಗೆ ಬಂದಿದ್ದೇನೆ ಎಂಬ ಅಗೋಚರ ವಾಣಿ ಹೊರ ಬಂದಿತು. ಹುತ್ತ ಆಗಿದಾಗ ಅದರಿಂದ ಬಿಳಿ ಬಣ್ಣದ ಉದ್ಭವಲಿಂಗ ಉದ್ಭವವಾಯಿತಂತೆ. ಹೀಗಾಗಿ ಅಮರವಾಡಿಯ ಈಶ್ವರ ಎಂಬ ಹೆಸರು ಕಾಲಕ್ರಮೇಣ ಅಮರೇಶ್ವರ ಎಂಬಂತಾಗಿದೆ ಎಂಬ ಐತಿಹಾಸಿಕ ಹಿನ್ನೆಲೆ ಇದೆ. ಇನ್ನು ಬದಲಾದ ಸ್ಥಿತಿಯಲ್ಲಿ ಕಲ್ಯಾಣ ಚಾಲುಕರ ಕಾಲದ 6ನೇ ವಿಕ್ರಮಾದಿತ್ಯನು ಅಮರೇಶ್ವರನ ಅನುಗ್ರಹಕ್ಕೆ ಮನಸೋತು ದೇವಸ್ಥಾನ ನಿರ್ಮಾಣ ಮಾಡಿದ್ದಾನೆ. ಅಲ್ಲದೆ ದೇವಸ್ಥಾನದ ಮೂಲೆಯೊಂದರಲ್ಲಿ ಶಾಪದ ಕಲ್ಲು ಹಾಕಿ ಅದರಲ್ಲಿ ಕೇಡು ಬಯಸಿದವರಿಗೆ ಉಳಿಗಾಲವಿಲ್ಲ ಎಂಬ ಶಾಸನ ಕೂಡ ಬರೆದು ಹಾಕಿರುವ ಇತಿಹಾಸ ಇಂದಿಗೂ ಭಕ್ತರನ್ನ ದುರ್ಮಾರ್ಗದಿಂದ ದೂರು ಮಾಡುವ ಶಕ್ತಿ ಹೊಂದಿದೆ ಅಂತಾರೆ ಸ್ಥಳೀಯರು. ರಾಜ್ಯದ ಏಕೈಕ ಒಂಟೆ ಜಾತ್ರೆ ಎಂಬ ಖ್ಯಾತಿ ಅಮರೇಶ್ವರ ಜಾತ್ರೆಗಿದೆ ಎಂಬುದು ವಿಶೇಷ. ಹಲವಾರು ರಾಜ್ಯಗಳಿಂದ ಹಲವಾರು ವ್ಯಾಪಾರಿಗಳು ಒಂಟೆ ಜಾತ್ರೆಯಲ್ಲಿ ಪಾಲ್ಗೊಂಡು ವ್ಯಾಪಾರ ಮಾಡುತ್ತಿದ್ದಾರಂತೆ. ಕಾಲ ಬದಲಾದಂತೆಲ್ಲ ಸಂಚಾರ ಮಾರ್ಗ ಹೆಚ್ಚಾಗಿ ಒಂಟೆಗಳ ಬಳಕೆ ಕಡಿಮೆಯಾಗುತ್ತಿದ್ದಂತೆ ಬೇಡಿಕೆ ಕಡಿಮೆಯಾಗಿ ಒಂಟೆ ಜಾತ್ರೆ ಖ್ಯಾತಿ ಕಳೆದುಕೊಂಡಿತು. ಮಾರ್ಚ್ 11ರಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಪ್ರಾಂಗಣದಲ್ಲಿ ಪಶು ಪ್ರದರ್ಶನದಲ್ಲಿ ಒಂಟೆ ಜಾತ್ರೆಗೆ ಸಿದ್ಧತೆ ಕೂಡ ಮಾಡಿಕೊಳ್ಳಲಾಗಿದೆ. ದೇವಸ್ಥಾನದ ಹಸುಗಳ ರಕ್ಷಣಾ ಸಮಿತಿ ಈ ದೇವಸ್ಥಾನದ ಅಡಿಯಲ್ಲಿ ಅಮರೇಶ್ವರ ಗೋ ರಕ್ಷಣಾ ಸಮಿತಿ ಹೆಸರಿನಲ್ಲಿ ಗೋಶಾಲೆಯೊಂದು ತೆರೆಯಲಾಗಿದ್ದು ಇಲ್ಲಿ ಸುಮಾರು 200ಕ್ಕೂ ಅಧಿಕ ಹಸುಗಳು ಪಾಲನೆ ಮಾಡುತ್ತಾ ಬಂದಿದೆ. 5 ದಶಕಗಳಿಂದ ಪರಮ ಪೂಜ್ಯ ದಿವಂಗತ ಜಯಶಂಕರ್ ಮಹಾರಾಜರ ನೇತೃತ್ವದಲ್ಲಿ ಆರಂಭವಾಗಿದ್ದು ಇಂದಿಗೂ ಯಶಸ್ವಿಯಾಗಿ ನಡೆಯುತ್ತಿದೆ. ಜಾತಿ ಮತ ಭೇದ ಭಾವ ಪಂಗಡಗಳಿಗೆ ಅವಕಾಶವಿಲ್ಲದೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮಾದರಿಯಲ್ಲಿ ಜಾತ್ರೆ ಆಚರಣೆ ಮಾಡುತ್ತಾ ಬಂದಿರುವುದರಿಂದ ಈ ಜಾತ್ರೆ ಸಕಲ ಜೀವಿಗಳ ಜಾತ್ರೆಯಾಗಿ ವೈಭವ ಹೆಚ್ಚಾಗಿಸಿಕೊಂಡಿದೆ ಅಂತಾರೆ ಸ್ಥಳೀಯ ಭಕ್ತರು. ಇಂಥ ಒಂದು ವಿಸ್ಮೆ ಇಲ್ಲಿ ನಡೀತಾ ಇತ್ತು. ಆದ್ರೆ ಆಕಳ ಮಾಲಕ ಅದು ಬಂದು ನೋಡ್ದ ಏನಾಗ್ಲತ್ತದ ಇಲ್ಲಿ ಅಂತೇಳಿ. ನಾನು ಆಕಳ ದಿನ ಹಾಲೇ ಕೊಡೋದಲ್ಲ, ಏನಾಗ್ಲತ್ತದ ಅಂತೇಳಿ ಬಂದು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಯ್ತು 3 ಮನೆ ಹಾಲು ಇಲ್ಲಿ ಹುತ್ತಿನಲ್ಲಿ ನಡೆದವ ಅಂತೇಳಿ. ಏನೂ ಇದೆ ಇಲ್ಲಿ ಏನಾರ ಇದು ಇದ್ದಿರ್ಬೇಕಂಥೇಳಿ ಅವರು ಜನರೆಲ್ಲ ಕರ್ಕೊಂಡು ಬಂದು ಗುಸ್ಸಿ ಹೊಡಿತಾರಂತೆ. ಗುಸ್ಸಿ ಹೊಡೆದ ನಂತರ ಅದು ಒಳಗಿಂದ ಒಂದು ಆಕಾಶವಾಣಿ ಆಗ್ತು, ಇಲ್ಲ ಯಾರು ಹೊಡಿಬೇಡ್ರಪ್ಪ, ನಾನು ಹಿಂಗೆ ಅಮರೇಶ್ವರ ಅಂತ ಹೇಳಿದ್ದೀನಿ ಅಂಥೇಳಿ ಆಕಾಶವಾಣಿ ಆದಮೇಲೆ ಮತ್ತೆ ಏನು ಮಾಡಬೇಕು ಏನಿಲ್ಲ ಅಂತ ಅವರೆಲ್ಲ ಹಿಂಗೆ ಪ್ರಶ್ನೆ ಮಾಡ್ತಾರೆ. ಮರು ಪ್ರಶ್ನೆ ಅವ್ರಿಗೆ ಮಾಡಿದ ನಂತರ
ಅವ ಹೇಳ್ತಾನಲ್ಲಿ ಇದು ಸಮೃದ್ಧಿ, ಇದು ಸಮೃದ್ಧಿಯ ನಾಡದ, ಸುಖಶಾಂತಿಯಲ್ಲಿ ಆಗ್ತದೆ, ಇಲ್ಲಿ ಊರು ತುಂಬಿಸ್ರಿ ಅಂತ ಹೇಳಿ ಒಂದು ಆಕಾಶವಾಣಿ ಆದ ನಂತರ ಇಲ್ಲಿಂದ ಸುತ್ತಮುತ್ತಿನ ಜನ ಬಂದು ಇಲ್ಲಿ ಸೇರ್ತಾರೆ. ಇಲ್ಲಿ ಬಸವನವಾಡಿ, ಇದಕ್ಕೆ ಮೊದಲು ಇಲ್ಲಿ ಬಸವನವಾಡಿ ಅಂಥೇಳಿ ಒಂದು ಊರಿತ್ತು, ಇಲ್ಲಿ ಸಣ್ಣವರಿತ್ತು, ಆ ಊರು ಜನನೇ ಇಲ್ಲಿ ಬಂದು ಸೇರೋದು. ಇವತ್ತಿನ ಇತಿಹಾಸ ಸಾವಿರಾರು ವರ್ಷದಿಂದಲೂ ನಮ್ಮವ್ರ ಜನ ದಸರಾಗಲ್ಲಿ ಹೋಗ್ತಾರೆ, ಬಸವನವಾಡಿಯಲ್ಲಿ ಹೋಗ್ತಾರೆ, ಹೋಗಿ ಬರ್ತಾರೆ ಅಂತ ಒಂದು ಇತಿಹಾಸ ಇದೆ. ಅದರ ನಂತರ ಇಲ್ಲಿ ನಮ್ಮ ಭಾಗದಲ್ಲಿ ಮೊದಲು ಈಗ ನಮ್ಮ 14th century ಇಲ್ಲಿ ಮಹಾರಾಷ್ಟ್ರದಲ್ಲಿ ಕರಡ್ಕೆಲ್ ಅಂತಂದು, ಆ ಕರಡ್ಕೆಲ್ದಲ್ಲಿ ಈ ಭಾಗದ ತೀರ್ಥಕ್ಷೇತ್ರಗಳು ಅಂತೇಳಿ ಬರೆದಿದ್ದರು ಸಂಸ್ಕೃತದಲ್ಲಿ. ಅದರಲ್ಲಿ ನಮ್ಮಲ್ಲಿ ಔರಾದ ಅಮರೇಶ್ವರ ಅಂತ ಒಂದು ಲೈನ್ ಅದ, ಅಂಥ ಒಂದು ಪುರಾತನ ಇತಿಹಾಸ ಅದ ಇಲ್ಲಿ. ಇಲ್ಲಿ ಯಾರು ಭಕ್ತರು ತನ್ನ ಮನೋ ಇಚ್ಛೆಯಿಂದ ಯಾರು ಕೇಳ್ತಾರ, ಯಾರು ನಿಷ್ಕಾಮದಿಂದ ಅಥವಾ ನಿಸ್ವಾರ್ಥದಿಂದ ಯಾರು ದುಡಿತಾರ, ಅವ್ರಿಗೆ ಅಮರೇಶ್ವರ ಬಹಳ ಒಳ್ಳೇದು ಮಾಡ್ಯಾನ. ಅದು ಇತಿಹಾಸ ಇದೆ ನಮ್ಮಲ್ಲಿ. ಮಕ್ಕಳು ಇಲ್ಲಿ ಜನನೂ ಇಲ್ಲಿ ಭಾಳಷ್ಟು ಹರಕೆ ಹೊತ್ತಿ ಅವ್ರಿಗೆ ಮಕ್ಕಳಿಗೆ ಸಂತಾನ ಭಾಗ್ಯ ಸಿಗ್ತದೆ, ಅದು ನಮ್ಮಲ್ಲಿ ದೃಷ್ಟ ಅಂತದ ಭಾಳಷ್ಟು. ಈಗ ಬೇಡಿದ ಭಕ್ತರಿಗೆ ಬೇಡಿದ ವರ ಕೊಡುವಂಥ ಈ ನಮ್ಮ ಭಾಗದ ಅಮೂಲ್ಯಗಳನ್ನು ತಡೆಯಲು ನಾವು ಪ್ರಯತ್ನಿಸಿದ್ದೇವೆ, ನಾವು ಕಾನೂನು ಉಲ್ಲಂಘನೆ ಮಾಡಿಲ್ಲ ಎಂದು ಕಾರ್ಯಕ್ರಮ ಆಯೋಜಕ ಇಮ್ರಾನ್ ಪಾಷಾ ಹೇಳಿದ್ದಾರೆ. ನನ್ನ ಜೊತೆಗೆ ನಮ್ಮ ಬೇರೆ ಸ್ನೇಹಿತರು ಕೂಡ ಇದ್ದರು. ನಾವು HMSI ಅಂತ ಒಂದು ಫೆಡರೇಷನ್, ನೀವು ನೋಡಿರ್ಬೋದು ಬ್ಯಾನರ್ ಇಲ್ಲೇ. ಹೌದು ಹೌದು. ಸೊ ನಾವೆಲ್ಲ ಜಾಯಿಂಟ್ಲಿ ಆರ್ಗನೈಸ್ ಮಾಡಿದ್ದೀವಿ. ಸೊ ಅಲ್ಲಿ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಅಮೂಲ್ಯ ಹೇಗೆ ಬಂತು ಅಂತ ಒಂದು ಪ್ರಶ್ನೆ, ವಿತೌಟ್ ಅವರ್ ಇನ್ಫಾರ್ಮೇಶನ್, ವಿತೌಟ್ ನಮ್ದು ಒಂದು ಇನ್ವಿಟೇಷನ್. ನಾನಂತೂ ಅಮೂಲ್ಯಾಗೆ ಇನ್ವೈಟ್ ಮಾಡಿಲ್ಲ. ಓಕೆ ಓಕೆ. ನಾನು ಯಾರಿಗೂ ಹೇಳಿಲ್ಲ ಅಮೂಲ್ಯ ಬರ್ತಾ ಇದ್ದಾಳಂತ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಅಲ್ವಾ. ಓಕೆ, ಶೀಸ್ ಗೋಯಿಂಗ್ ಟು ಕಮ್. ಓಕೆ. ಸೊ ಅಲ್ಲೇನಾಯಿತು ಅಂದರೆ ಅಮೂಲ್ಯ ಎಲ್ಲರಿಗೂ ಗೊತ್ತಿದ್ದ ಹಾಗೆ ಶೀಸ್ ಒನ್ ಫೆಮಿಲಿಯರ್ ಫಿಗರ್. ಓಕೆ ಅಲ್ವಾ. ಓಕೆ. ಇವತ್ತುವರೆಗೂ ಟಿಲ್ ನೌ ಶಿ ಹ್ಯಾಸ್ ಪಾರ್ಟಿಸಿಪೇಟೆಡ್ ನಿಯರ್ಲಿ ಅಬೌಟ್ 50. ಅವರು ನಿನ್ನೆ ಪ್ರಶ್ನೆ ಮಾಡಿದಾಗ ನಾನು ಅದನ್ನೇ ಹೇಳಿದೆ. ಮತ್ತೆ ನಾನು ಅದು ವಿಚಾರಿಸಿದೆ. ವಿಚಾರಿಸಿದಾಗ ನಾವು ಬೇರೆ ಸ್ಟೇಜ್ ಅಲ್ಲಿ ಇದ್ರಲ್ವಾ, ಸರಿ, ವಾಲಂಟಿಯರ್ಸ್ ಬೇರೆ ಆರ್ಗನೈಸರ್ಸ್ ಎಲ್ಲ, ಈ ತರ ನೀವು ಅನೌನ್ಸ್ ಮಾಡಿ ಕೊಟ್ಟಿದ್ದೀರಾ ಅಂತ ನನಗೆ ಒಂದು ಪ್ರಶ್ನೆ. ಯಾಕೆ ಈ ತರ ಆಗಿರೋದು? ಈ ಹಿಂದೆ ಯಾರಾದ್ರೂ ಕೈವಾಡ ಇದೆಯಾ ಅಥವಾ ವಾಲಂಟಿಯರ್ಲಿ ಅಮೂಲ್ಯ ಹೇಳಿದಾಳ ಏನು ಅಂತ, ಇದ್ರ ಬಗ್ಗೆ ನನಗೆ ಮಾಹಿತಿ ಬೇಕು ಅಂತ ನಾನೇ ಒಂದು ಕಂಪ್ಲೇಂಟ್ ಲಾಂಚ್ ಮಾಡ್ತಾ ಇದ್ದೀನಿ, ರೆಡಿ ಮಾಡಿಸಿದೀನಿ, ಕಂಪ್ಲೇಂಟ್ಸ್ ಕಳ್ಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಗೂ ಒಂದು ಕಂಪ್ಲೇಂಟ್ ಹೋಗ್ತಿದೆ. ಸೊ ಈಗ ನೀವು ಒಬ್ರು ಲಾಂಚ್ ಮಾಡ್ತೀವಿ. ಹೌದು ಹೌದು, ನಾನೇ ಕಂಪ್ಲೇಂಟ್ ಲಾಂಚ್ ಮಾಡ್ತಾ ಇದ್ದೀನಿ. ಯಾಕೆ ಈ ತರ ಆಗಿದೆ, ಈ ಹಿಂದೆ ಏನಿದೆ, ತನಿಖೆ ಆಗ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಅಂದ್ರೆ ಅಮೂಲ್ಯ ಹಿಂದೆ ಯಾರಿದ್ದಾರೆ, ಈ ತರ ಘೋಷಣೆ, ಈ ತರ ಘೋಷಣೆ ಯಾಕೆ ಕೂಗುದ್ಲು ಅಂತ ನಾನು ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಹೇಳಕ್ ಇಷ್ಟಪಡ್ತೀರಾ? ಬಿಕಾಸ್ ಸೊಸೈಟಿ ತುಂಬಾ ತೀಕ್ಷ್ಣವಾಗಿ ನೋಡ್ತಾ ಇದೆ ನಿಮ್ನ, ಏನ್ ಮಾಡ್ತಿದ್ದೀರಾ, ಏನ್ ಮಾಡ್ತಿದ್ದಾರೆ ಇವರು ಅಂತ ಅಂದಿ. ಸೊ ಈ ಪಾಯಿಂಟ್ ಆಫ್ ಟೈಮ್ ಏನ್ ಮೆಸೇಜ್ ಕೊಡಕ್ಕೆ ಬಯಸ್ತೀನಿ? ಈ ಸಂವಿಧಾನ ಒಬ್ಬನಿಂದ ನಡೆಯಲ್ಲ. ಸಂವಿಧಾನಕ್ಕೆ ಯಾರು ಗೌರವ ಕೊಡ್ತಾರೆ ಅವ್ರಿಗೆ ಈ ದೇಶದಲ್ಲಿ ಇರೋಕ್ಕೆ ಒಂದು ಅವಕಾಶ ಇರೋದು. ಸಂವಿಧಾನಕ್ಕೆ ಯಾರು ಗೌರವ ಕೊಡಲ್ಲ ಅವ್ರಿಗೆ ಈ ದೇಶದಲ್ಲಿ ಇರೋಕ್ಕೆ ರೈಟ್ಸೇ ಇಲ್ಲ. ಸೊ NRC NPR CAA ಕೂಡ ಸಂವಿಧಾನಕ್ಕೆ ವಿರೋಧ ಇದೆ. ಎನಿ ಲಾ ವಿಚ್ ಫೋರ್ಸಸ್ ಸಮ್ವನ್ ಟು ಗಿವ್ ಅಪ್ ವಿತ್ ದೇರ್ ಫಂಡಮೆಂಟಲ್ ರೈಟ್ಸ್ ಈಸ್ ಅನ್ಕಾನ್ಸ್ಟಿಟ್ಯೂಷನಲ್. ಸೊ ದಿಸ್ ಇಸ್ ಅಬ್ಸಲ್ಯೂಟ್ಲಿ ಅನ್ಕಾನ್ಸ್ಟಿಟ್ಯೂಷನಲ್. ಓಕೆ ಸರ್. ಮತ್ತೆ ಓವೈಸಿ ಅವ್ರು ಹೇಳಿದ್ರು ನಾನು ಈ ತರ ನಡೆಯುತ್ತೆ ಅಂದ್ರೆ ನಾನು ಬರ್ತಾನೆ ಇರ್ಲಿಲ್ಲ ಈ ತರದಕ್ಕೆ ಅಂತ. ಡಿಡ್ ಹಿ ಸ್ಪೀಕ್ ಟು ಆಫ್ಟರ್ ದಟ್? ಅದಾದ್ಮೇಲೆ ಮಾತಾಡಿದ್ರೆ? ಹೌದು, ಅವರು ಹೇಳಿದ್ರು, ಬೇಜಾರು ಮಾಡ್ಕೊಂಡ್ರು. ಓವೈಸಿ ಅವರು ಕೂಡ ಯಾರು ಅವ್ರಿಗೆ ಕರೆದಿದ್ದು, ಹೂಯಿಶಿ ಫಸ್ಟ್ ಆಫ್ ಆಲ್ ಶಿ ಡೋಂಟ್ ನೋ ಹೂ ಇಸ್ ಅಮೂಲ್ಯ. ಓವೈಸಿ ಅವ್ರಿಗೆ ಫಸ್ಟ್ ಟೈಮ್ ಅವ್ರು ನೋಡಿರೋದು. ಸೊ ಯಾರು ಕರೆದಿದ್ದು ಅವ್ರಿಗೆ ಅಂತ ನೀವು ವಿಚಾರಿಸಿದಾಗ ಯಾರು? ನಮ್ಮ ಅಧಿಕಾರಿಗಳ ಹೇಳಿಕೆ ಮೇಲೆ ನಮಗೆ ನಂಬಿಕೆ ಇಲ್ಲ, ಅದಕ್ಕೆ ಸ್ವತಃ ನಾನೇ ಪ್ರಕರಣದ ಫೈಲ್ಗಳನ್ನ ತರಿಸಿ ಪರಿಶೀಲಿಸುತ್ತಿದ್ದೇನೆ ಎಂದು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದ ಕಾಶ್ಮೀರಿ ವಿದ್ಯಾರ್ಥಿಗಳ ಪ್ರಕರಣದ ಕುರಿತು ಪ್ರತಿಕ್ರಿಯಿಸಿದರು. ಪೊಲೀಸರಿಗೆ ಯಾರು ಸೆಲ್ಫ್ ಬಾಂಡ್ ಕೊಟ್ಟಿದ್ದಾರೆ ಎನ್ನುವ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ, ಆದರೆ ಈ ಬಗ್ಗೆ ತನಿಖೆ ನಡೆಯುತ್ತಿದೆ. ಈ ಪ್ರಕರಣ ಸಂಬಂಧ ಎಲ್ಲ ವರದಿಯನ್ನ ನನಗೆ ನೀಡಲು ಅಧಿಕಾರಿಗಳ ಬಳಿ ಸೂಚಿಸಿದ್ದೇನೆ, ನಾಳೆ ನನಗೆ ಆ ವರದಿ ಸಿಗುತ್ತದೆ ಎಂದು ತಿಳಿಸಿದರು. ಈ ಬಗ್ಗೆ ಪೊಲೀಸರಿಗೂ ಸ್ಪಷ್ಟ ಮಾಹಿತಿ ಇಲ್ಲ, ಹೀಗಾಗಿ ಒರಿಜಿನಲ್ ಫೈಲ್ ಕಾಪಿ ತರಿಸಿಕೊಳ್ಳುತ್ತಿದ್ದೇನೆ, ಅದನ್ನ ನಾನೇ ವಿಚಾರಣೆ ಮಾಡಿ ಸ್ಪಷ್ಟೀಕರಣ ಕೊಡುತ್ತೇನೆ. ದೇಶದ್ರೋಹಿ ವಿಚಾರದಲ್ಲಿ ಯಾರನ್ನ ರಕ್ಷಣೆ ಮಾಡುವ ಪ್ರಶ್ನೆ ಇಲ್ಲ. ಅವರು ಯಾರೇ ಇದ್ರೂ ಕೂಡ, ಯಾರೇ ಸಹಾಯ ಮಾಡಿದ್ರೂ ಕೂಡ ಅವರನ್ನ ಬಗ್ಗು ಬಡಿಯುತ್ತೇವೆ. ಈ ವಿಚಾರದಲ್ಲಿ ಹೆಚ್ಚಿನ ಮಾಹಿತಿ ಸಿಕ್ಕ ಮೇಲೆ ಎಲ್ಲರಿಗೂ ಸ್ಪಷ್ಟೀಕರಣ ನೀಡುತ್ತೇನೆ, ಅದರಲ್ಲಿ ಮುಚ್ಚುಮರೆ ಮಾಡುವ ಪ್ರಶ್ನೆ ಇಲ್ಲ ಎಂದರು. ಸಣ್ಣ ಮಕ್ಕಳ ಕೈಯಲ್ಲಿ, ಹೆಣ್ಣು ಮಕ್ಕಳ ಕೈಯಲ್ಲಿ ಮತ್ತು ವಿದ್ಯಾರ್ಥಿಗಳ ಕೈಯಲ್ಲಿ, ಯುವಕರ ಕೈಯಲ್ಲಿ ಹೇಳಿಸುವಂಥದ್ದು ಒಂದು ಮುಗ್ಧ ಸ್ವಭಾವ ಇರುವಂಥ
ಇನ್ನು ವಿಚಾರಗಳನ್ನು ಅವ್ರು ತಿಳ್ಕೊಳ್ಳುವಂಥ ಆ ವಯಸ್ಸಿನಲ್ಲಿ ಇಂಥವನ್ನೆಲ್ಲ ಬಿತ್ತಿ ಅವರಿಗೆ ದಾರಿ ತಪ್ಪಿಸಿ ಈ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಇದ್ರ ಹಿಂದಿರುವಂಥ ಶಕ್ತಿಗಳನ್ನು ನಿಯಂತ್ರಣ ಮಾಡೋದು ಬಹಳ ಮುಖ್ಯ. ಕೇವಲ ನಿಯಂತ್ರಣ ಅಷ್ಟೇ ಅಲ್ಲ, ಕೈವಾಡ ಇದೆ. ಯಾವ ಶಕ್ತಿಗಳು ಕನ್ಯಾಕುಮಾರದಲ್ಲಿ ಬೆಂಬಲ ಕೊಟ್ಟರು, ಯಾವ ಶಕ್ತಿಗಳು ಇವತ್ತು ಹುಬ್ಬಳ್ಳಿಯ ವಿದ್ಯಾರ್ಥಿಗಳಿಗೆ ನಾವು ವಕಾಲತ್ತನ್ನು ವಹಿಸ್ತೀವಿ ಅಂತ ಹೇಳಿ ಒಂದು 20 ಜನ ವಕೀಲರು ಹೋಗಿದ್ದಾರೆ. ಯಾವ ವಕೀಲರು ಈ ಹುಡುಗಿ ಯಾರು ನಮ್ಮ ಈ ಮೊನ್ನೆ ನಿನ್ನೆ ನಡೆದಂಥ ಅಲೆಯ ಪ್ರಕರಣದಲ್ಲಿ ಇವತ್ತು ವಕಾಲತ್ತು ವಹಿಸ್ತಾ ಇದ್ದಾರೆ. ಅದ್ರ ಹಿಂದೆ ಭಾಳ ದೊಡ್ಡ ಶಕ್ತಿ ಇದೆ, ಸಂಘಟನೆ ಇದೆ. ಇವರು ವ್ಯವಸ್ಥಿತವಾಗಿ ಒಂದು ದೇಶದ ವಿರುದ್ಧ ಒಂದು ಕ್ಯಾಂಪೇನನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ಗಮನಿಸಿ ಉಗ್ರವಾದಂಥ ಶಿಕ್ಷೆ ಕೊಡುವುದಕ್ಕೆ ಎಲ್ಲ ರೀತಿಯ ತನಿಖೆಯನ್ನು ಮಾಡೋದಕ್ಕೆ ನಾನು ಆಜ್ಞೆಯನ್ನು ಮಾಡಿದ್ದೇನೆ. ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ನಾನು ಒಂದು ಪ್ರಶ್ನೆ ಕೇಳೋಕ್ಕೆ ಬರ್ತೇನೆ ಈ ಎಲ್ಲರಿಗೂ, ಯಾರು ಸ್ಲೋಗನ್ ಕೊಟ್ಟಿದ್ದಾರೆ ಅದು ಹಿಂದಿರುವ ಶಕ್ತಿಗಳಿಗೆಲ್ಲರಿಗೂ. ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಹಿಂದೂಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಅವ್ರು ಜೀವಂತವಾಗಿ ವಾಪಸ್ ಬರಲಿ, ಆ ತಕ್ಕತ್ತಿದೆ ಅವ್ರಿಗೆ. ಇಲ್ಲಿ ನಮ್ಮ ದೇಶದಲ್ಲಿ ಇಲ್ಲಿ ಅನ್ನ ತಿಂದು ನೀರು ಕುಡಿದು ಗಾಳಿ ಸೇವಿಸಿ ಈ ಥರ ದೇಶದ್ರೋಹ ಮಾಡೋದನ್ನು ನಾವು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಇದು ಭಾಳ ಗಂಭೀರಕ್ಕೆ ಮಾಡಿದಾಗ ಅವ್ರ ವಿರುದ್ಧ ಕ್ರಮ ತೆಗೆದುಕೊಂಡಾಗ ಅವ್ರ ಪರವಾಗಿ ನಿಲ್ತವೆ. ಮತ್ತು CAA ವಿರೋಧವಾಗಿರುವಂಥ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವಂಥ ವಿಚಾರದಲ್ಲಿ CAA ಯಾರಿಗೂ ಪರ್ವತವನ್ನು ಕಿತ್ಕೊಳ್ಳೋದಿಲ್ಲ. ನಮ್ಮ ದೇಶದ ಮೈನಾರಿಟೀಸ್ಗೂ ಕೂಡ ಯಾವುದೋ ರೀತಿಯ ಇದರಿಂದ ತೊಂದರೆ ಇಲ್ಲ, ಅವ್ರ ಪರ್ವತ ಕಿತ್ಕೊಳ್ಳೋ ಪ್ರಶ್ನೆಯೇ ಇಲ್ಲ. ಅದಾಗಿಯೂ ಕೂಡ ಸುಳ್ಳು ಪ್ರಚಾರವನ್ನು ಮಾಡಿ ಆ ಒಂದು ಕೋಮ ಸೌಹಾರ್ದತೆಯನ್ನು ಕದಲುವಂಥ ಕೆಲಸ ಕೆಲವು ರಾಜಕೀಯ ಶಕ್ತಿಗಳು ಮಾಡಿದಾಗ ಇಂಥ ಶಕ್ತಿಗಳಿಗೆ, ಉಗ್ರ ಶಕ್ತಿಗಳಿಗೆ ಒಂದು ವೇದಿಕೆ ಸಿಗ್ತದೆ, ಅವಕಾಶ ಸಿಗ್ತದೆ, ಅದಕ್ಕಾಗಿ ಮಾಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ಆತಂಕಕಾರಿ ಇರುವಂಥದ್ದು ವಿದ್ಯಾಸಂಸ್ಥೆಗಳಿಗೆ ಕೆಲವು ಸಂಸ್ಥೆಗಳಲ್ಲಿ ವಿಪರೀತವಾಗಿ ನಡೆಯುತ್ತಿರುವಂಥದ್ದು ಯೂನಿವರ್ಸಿಟಿಗಳಲ್ಲಿ ಸಂಸ್ಥೆಗಳಲ್ಲಿ. ಅದಕ್ಕೆ ನಾನು ಪಬ್ಲಿಕ್ ಟಿವಿ ಮುಖಾಂತರ ನಾನು ವಿದ್ಯಾಸಂಸ್ಥೆಗಳಿಗೆ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ತಮ್ಮ ವಿದ್ಯಾಸಂಸ್ಥೆಗಳು ವಿದ್ಯೆಯನ್ನು ಪ್ರಸಾರ ಮಾಡಲಿ, ಯಾವುದೇ ತೊಂದರೆ ಇಲ್ಲ. ಆದರೆ ದೇಶ ದ್ರೋಹಿಗಳ ಒಂದು ತಾಣ ಆಗೋದಕ್ಕೆ ನಿಮ್ಮ ಹಾಸ್ಟೆಲ್ಗಳು ನಿಮ್ಮ ಕಾಲೇಜುಗಳಲ್ಲಿ ನಡೆದರೂ ಕೂಡ ತಾವು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಇನ್ನು ಮುಂದೆ ಕ್ರಮಗಳನ್ನು ಜರುಗಿಸಲೇಬೇಕಾಗ್ತದೆ. ಆದ್ದರಿಂದ ಯಾವ್ಯಾವ ಮ್ಯಾನೇಜ್ಮೆಂಟ್ಗಳಲ್ಲಿ ಇವತ್ತು ಇದು ನಡೀತಾ ಇದೆ. ದೇಶದ್ರೋಹಿ ಹೇಳಿಕೆ ನೀಡುವ ಹಿಂದಿನ ಶಕ್ತಿಗಳ ನಿಗ್ರಹ ಮಾಡುತ್ತೇವೆ ಎಂದು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ದಾವಣಗೆರೆಯಲ್ಲಿ ಹೇಳಿದ್ದಾರೆ. ದೇಶದ್ರೋಹಿ ಹೇಳಿಕೆ ನೀಡುವ ಹಿಂದಿನ ಶಕ್ತಿಗಳ ನಿಗ್ರಹ ಮಾಡುತ್ತೇವೆ ಎಂದು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ದಾವಣಗೆರೆ ನಗರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಹೊಸ ಬೆಳವಣಿಗೆಗಳು ನಡೆಯುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ನಾಳೆ ಬೆಂಗಳೂರಿನಲ್ಲಿ ಹಿರಿಯ ಅಧಿಕಾರಿಗಳ ಸಭೆ ಕರೆದಿದ್ದೇನೆ. ಸಭೆಯಲ್ಲಿ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗುವುದು ಎಂದರು. ಈಗಿನ ಕಾನೂನು ಸುವ್ಯವಸ್ಥೆ ಬಿಗಿಗೊಳಿಸುತ್ತೇವೆ. ಪಾಕ್ ಪರ ಘೋಷಣೆ ಹಾಕುವ ವಿಚಾರವು ದೊಡ್ಡ ಷಡ್ಯಂತ್ರದ ಒಂದು ಭಾಗ. ಇದರಿಂದ ಸಮಾಜದಲ್ಲಿ ಅಶಾಂತಿ ಕದಡಿ ಧರ್ಮಗಳ ನಡುವೆ ವೈಷಮ್ಯ ಹುಟ್ಟುಹಾಕುವ ಪ್ರಯತ್ನ ನಡೆಯುತ್ತಿದೆ. ಅಲ್ಲದೆ ವಿದ್ಯಾರ್ಥಿಗಳು ಯುವಕರು ಹೆಣ್ಣು ಮಕ್ಕಳ ತಲೆಗೆ ತುಂಬಿ ಇಂತಹ ಹೇಳಿಕೆ ಕೊಡಿಸಲಾಗುತ್ತಿದೆ. ಇದನ್ನು ನಿಗ್ರಹಿಸಲು ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಮತ್ತೆ ಅವರಿಗೆ ಎಲ್ಲ ರೀತಿಯ ಸಹಕಾರ ಮಾಡುವಂಥ ಶಕ್ತಿಗಳು ರಾಜ್ಯದಲ್ಲಿ ಒಳಗಡೆ ಹೊರಗಡೆಯಿಂದ ಇದ್ದಾರೆ. ಇನ್ಕ್ಲೂಡಿಂಗ್ ಲೀಗಲ್ ಏಡ್ ಕೊಡುವ ವಿಚಾರಗಳನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಇದ್ರ ಹಿಂದಿರುವಂಥ ಸಂಘಟನೆಗಳು ಮತ್ತು ಆ ಶಕ್ತಿಗಳು ಏನು ವ್ಯಕ್ತಿ ಇದ್ದಾರೆ ಅವರ ಬೇರು ಸಮೇತ ಕಿತ್ತೊಗೆಯುವಂಥ ಕೆಲಸವನ್ನು ಮಾಡಬೇಕನ್ನುವಂಥ ತೀರ್ಮಾನ ಮಾಡಿದ್ದೀನಿ. ನಾಳೆ ಒಂದು ಮಹತ್ವದ ಸಭೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈಗಾಗಲೇ ಅದಕ್ಕೆ ಕೇಸನ್ನು ಕೂಡ ಬುಕ್ ಮಾಡಿದ್ದೀವಿ, ಮುಂದಿನ ತನಿಖೆ ಮಾಡ್ತೀವಿ, ಅಲ್ಲಿನೂ ಕೂಡ ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತೇವೆ. ಅದು ನಾನು ವಿಚಾರಿಸಿದೆ, ಕಮಿಷನರ್ ಅವರೇನೋ ಊರಲ್ಲಿ ಇರಲಿಲ್ಲಂತೆ, ಕಂಪ್ಲೇಂಟು ಕೂಡ ಲೇಟಾಗಿ ಬಂದಿದೆ. ಅದು ಏನೇರ ಇರಲಿ, ಇಮಿಡಿಯೇಟ್ಲಿ ನಿನ್ನೆ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದೇನೆ, ಆ ಕ್ರಮವನ್ನು ಜರುಗಿಸ್ತೇವೆ. ಬೆಳಗಾವಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ರಮೇಶ್ ಜಾರಕಿಹೊಳಿ, ಮಹೇಶ್ ಕುಮಟಳ್ಳಿಯವರ ತ್ಯಾಗದಿಂದ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಅವರಿಗೆ ಏನಾದರೂ ಅನ್ಯಾಯವಾದರೆ ನಾನು ರಾಜೀನಾಮೆ ನೀಡುತ್ತೇನೆಂದು ಹೇಳುವ ಮೂಲಕ ಸಿಎಂ ಬಿಎಸ್ ಯಡಿಯೂರಪ್ಪಗೆ ಬಿಗ್ ಶಾಕ್ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ನೀರಾವರಿ ಸಚಿವ ರಮೇಶ್ ಜಾರಕಿಹೊಳಿ, ಮಹದಾಯಿ ವಿಚಾರದಲ್ಲಿ ನಾನು ದೆಹಲಿಗೆ ಹೋಗುತ್ತಿರುವೆ. ಇದೇ ಫೆಬ್ರವರಿ 26ರಂದು ಕೇಂದ್ರ ನೀರಾವರಿ ಸಚಿವರನ್ನ ಭೇಟಿ ಮಾಡಿ ಚರ್ಚೆ ಮಾಡುತ್ತೇನೆ. ಸಾಧ್ಯವಾದರೆ ಸಿಎಂ ಯಡಿಯೂರಪ್ಪ ಅವರನ್ನ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡುತ್ತೇನೆ. ಆದಷ್ಟು ಬೇಗ ಮಹದಾಯಿ ಯೋಜನೆ ಅನುಷ್ಠಾನಕ್ಕೆ ಒತ್ತು ನೀಡುತ್ತೇನೆ ಎಂದರು. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರ
ಚುನಾವಣೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜಾರಕಿಹೊಳಿ ಮತ್ತು ಕತ್ತಿ ಬ್ರದರ್ಸ್ ಒಂದಾಗಿದ್ದೇವೆ. ಬಾಲಚಂದ್ರ ಉಮೇಶ್ ಕತ್ತಿ ತೆಗೆದುಕೊಳ್ಳುವ ನಿರ್ಧಾರವೇ ಅಂತಿಮ, ಇದರಲ್ಲಿ ನಾನು ಹಸ್ತಕ್ಷೇಪ ಮಾಡುವುದಿಲ್ಲ ಎಂದರು. ಇದೇ ವೇಳೆ ಮಹೇಶ್ ಕುಮಟಳ್ಳಿಗೆ ರಮೇಶ್ ಜಾರಕಿಹೊಳಿ ಅನ್ಯಾಯ ಮಾಡಿದರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ರಮೇಶ್ ಜಾರಕಿಹೊಳಿ, ಮಹೇಶ್ ಕುಮಟಳ್ಳಿಗೆ ಏನಾದರೂ ನಾನು ಅನ್ಯಾಯ ಮಾಡಿದ್ದೀನಿ ಅಂತ ಹೇಳಿದ್ರೆ ನನ್ನ ಶಾಸಕ ಸ್ಥಾನ ಮತ್ತು ಜಲಸಂಪನ್ಮೂಲ ಖಾತೆಗೆ ರಾಜೀನಾಮೆ ನೀಡುತ್ತೇನೆ ಎಂದು ಗುಡುಗಿದರು. ಬಿಜೆಪಿ ಸರ್ಕಾರ ರಚನೆಯಾಗಿದ್ದೇ ಮಹೇಶ್ ಕುಮಟಳ್ಳಿ ರಾಜೀನಾಮೆಯಿಂದ ಮಹೇಶ್ ಕುಮಟಳ್ಳಿಗೆ ಮುಂದಿನ ದಿನಗಳಲ್ಲಿ ಇನ್ನು ಉನ್ನತ ಹುದ್ದೆ ಸಿಕ್ಕೇ ಸಿಗುತ್ತದೆ ಎಂದರು. ಒಟ್ಟಿನಲ್ಲಿ ಕಾಂಟ್ರವರ್ಸಿ ಪ್ರಶ್ನೆಗಳನ್ನ ಕೇಳಬೇಡಿ, ಈಗ ಹೊಸ ಅಧ್ಯಾಯ ಆರಂಭವಾಗಿದೆ. ಜಲಸಂಪನ್ಮೂಲ ಸಚಿವರಾಗಿ ಹೆಚ್ಚಿನ ಕೆಲಸವನ್ನ ನಾನು ಮಾಡಬೇಕಿದೆ ಎಂದು ರಮೇಶ್ ಜಾರಕಿಹೊಳಿ ಹೇಳಿದ್ದು, ಯಾವ ರೀತಿ ತಮ್ಮ ಜವಾಬ್ದಾರಿ ನಿರ್ವಹಿಸುತ್ತಾರೋ ಕಾದು ನೋಡಬೇಕಾಗಿದೆ. ಕೇಂದ್ರ ಜಲಸಂಪನ್ಮೂಲ ಸಚಿವ ದಿಲ್ಲಿಗೆ ಮತ್ತೆ ಹಿರಿಯ ಸಚಿವರು ನಮ್ಗೆ ಉತ್ತರ ಕನ್ನಡ ಹಿರಿಯ ಸಚಿವರು ಮತ್ತು ಮುಖ್ಯಮಂತ್ರಿನೂ ಬರ್ಲಿಕ್ಕೆ ಕೇಳಿದ್ರೆ ಬಹಳ ಕೆಲಸ ಒತ್ತಡದಿಂದ ಸಾಧ್ಯ ಗೊತ್ತಿಲ್ಲ. ಅವರು 24 ತಾರೀಕು ಬರ್ಬೇಕು ಮನವಿ ಮಾಡ್ತೀನಿ. ಜಲಸಂಪನ್ಮೂಲ ಶೇಖಾವತ್ ಅವ್ರನ್ನ ಭೇಟಿಯಾಗಿ ಅತಿ ಶೀಘ್ರದಲ್ಲಿ ನಿಮ್ಮ ಆದಾಯ ಯೋಜನೆ ಮೀಟಿಂಗ್ ಮಾಡಿ ಕೆಲಸಕ್ಕೆ ಪ್ರಾರಂಭಕ್ಕೆ ನಾವು ಮನವಿ ಮಾಡೋಣ. ಈ ಬಜೆಟ್ನಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ಪೂರ್ವದಲ್ಲೇ ನಮ್ಮ ಮುಖ್ಯಮಂತ್ರಿ ಭೇಟಿಯಾಗಿ ಆದಾಯ ಯೋಜನೆಗೆ 200 ಕೋಟಿ ರೂಪಾಯಿ ಒಪ್ಕೊಂಡರು. 200 ಕೋಟಿ ರೂಪಾಯಿ ಇಟ್ಟು ಕೆಲಸ ಪ್ರಾರಂಭಕ್ಕೆ ಆಸೆ ಇತ್ತು. ಈಗ ಈಗಾಗಲೇ ಮೊದಲಂದರೆ ನಾವು ನಾವು ಭೇಟಿಯಾದ ಸುಪ್ರೀಂ ಆದೇಶ ಆಗೋದು ಒಂದು ದಿವಸ ಮೊದಲ, ಇನ್ನೂ ಹೆಚ್ಚಿಗೆ ಇಡಬೇಕಂತ ಕೇಳ್ತೇವೆ. 200 ಕೋಟಿ ಕೊಟ್ಟರೆ ಮತ್ತೆ ಅವನಿಂದ ನಾವು ಆದಷ್ಟು ಸಿಗೋದಲ್ಲೇ 2 ಸದ್ಯದ ಬೇಗ ಕೆಲಸ ಮುಗಿಸಿ ಸಂದರ್ಭ ಹೇಳ್ತೀವಿ. ಬೆಂಗಳೂರಲ್ಲಿ ಒಂದು ಮಾಧ್ಯಮದಲ್ಲಿ ಪ್ರಶ್ನೆ ಕೇಳಿದೆ, ನಾನೇನಿದ್ದೆ ಪಾಪ ನಾನೇನಿದ್ದೀನಿ ರಾಜ್ಯದ ಅಭಿವೃದ್ಧಿ ಬಗ್ಗೆ ಕೃಷಿ ಗೇರಿ ಬರೀ ಪರಿಪರಿ ಮಾದೇ ಮಾದೇ ಮಾಡ್ಕೊಂಡು ಅಡುಗೆ ಮಾಡ್ತಾರೆ. ನಾನು ಸಹಕಾರ ಕೊಡ್ತೀವಿ, ಸಹಕಾರ ಕೊಟ್ಟು ತೆಗೆದು ಬರೀ ಬೇಜವಾಬ್ದಾರಿ ಇಂಥ ಸಂದರ್ಭ ಹೇಳ್ತಾರೆ. ದಯವಿಟ್ಟು 11 ನೀವು ನಿಮ್ಮ ಬಾಸ್ಗಳಿಗೆ ಹೇಳಿ, ಇದು ಪೂರ್ಣ ಮಾತು ಸರಿ ಏನು ಮಾತಾಡ ಪೂರ್ಣ ಮಾತು ಹೋಗಿ ನೀವು ಸ್ವಲ್ಪ ಹೇಳಿ. ದಯವಿಟ್ಟು ಹೇಳಿ ಈ ಒಂದು ಅಧ್ಯಾಯ ಮುಗಿದೆ ಒಳ್ಳೆ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ತಮ್ಮದು ಭಾಳ ಪ್ರಜಾವ್ಯವಸ್ಥೆಯಲ್ಲಿ ನಿಮ್ಮದು ಭಾಳ ಪರ್ಮಿತ ಇದೆ ನಿಮ್ಮದು ಸರ್, ಯಾಕಂದ್ರೆ ಎಲ್ಲರೂ ಕಣ್ಣ ಮುಚ್ಚಿ ಮುಚ್ಚುವಂಥ ವ್ಯವಸ್ಥೆ ನಿಮ್ಮ ಕೈಲಿ ಇರುತ್ತೆ. ದಯವಿಟ್ಟು ಅದು ಒಳ್ಳೇದಕ್ಕೆ ಮಾಡಿರಿ. ಯಾವಾಗ ಕೆಟ್ಟದ್ರು ನೀವು ಮಾಧ್ಯಮ ಕೆಲಸ ನೀವು ಸರ್. ಮಹೇಶ್ ಕುಮಟಳ್ಳಿ ಏನಾದರೂ ಅಧ್ಯಕ್ಷರಾಗ್ತಾರೆ ಸರ್? ಮಹೇಶ್ ಕುಮಟಳ್ಳಿ ಅವರು ಏನಾದರೂ ಡಿ ಸಿ ಸಿ ಬ್ಯಾಂಕ್ ಮಹೇಶ್ ಕುಮಟಳ್ಳಿ ಸರ್ ಡಿ ಸಿ ಸಿ ಬ್ಯಾಂಕ್ ಏನೋ ಪ್ರವೇಶ ಮಾಡ್ತಾರೆ? ನಾವು ಹೊಸ ಒಂದು ಯಾರು ಹಳಿ ಮಂದಿ ಅವರ ಹಳಿ ಮಂದಿ ಯಾರು ಹೊಸ ಮಾಡೋದಿಲ್ಲ. ಇದ್ದಾರೆ ಕೆಟ್ಟಿರ್ಬೇಕಾದ್ರೆ ಅದ್ರೊಳಗೆ ಹೆಚ್ಚಾಗಿ ಚೇಂಜ್ ಮಾಡಿದ್ರು ಬಲಚಿನ ಜಾರಿಗಳು ನಿಮ್ಮಿಸ್ಕೊಂಡು ಡಿಸಿಷನ್ ಬಂದ ನೋಡೋಕ್ಕ. ಲಕ್ಷ್ಮಣ್ ಸವದಿ ಅವರ ರಾಜಕೀಯ ಭವಿಷ್ಯಕ್ಕಾಗಿ ಮಹೇಶ್ ಕುಮಟಳ್ಳಿ ಅವರನ್ನ ಭವಿಷ್ಯ ಬೇರೆ ಕೇಳಕ್ಕೋದಿಲ್ಲ. ನಾವೆಲ್ಲ ಮಹೇಶ್ ಕುಮಟಳ್ಳಿ ತ್ಯಾಗಿನ ಒಂದು ರಾಜ್ಯಕಾರಾಗಿದೆ. ಆ ಬಿಜೆಪಿ ಸರ್ಕಾರ ಮೇನ್ ಕಾನೂನು ಮಹೇಶ್ ಕುಮಟಳ್ಳಿ ಇನ್ನೂ ಉನ್ನತ ಸಿಗ್ಬೋದು ಅವರಿಗೆ. ಯಾಕೆ ಅನ್ಯಾಯ ಮಾಡಿ ಕೊಡೋದಿಲ್ಲ ಮಹೇಶ್ ಕುಮಟಳ್ಳಿ ಅರ್ಧ ಕೈ ಬಿಟ್ಟು ಅಂತ ಹೇಳಿ ಅದು ಅವ ಹೇಳಿ ಅವ್ನು ಮಹೇಶ್ ಕುಮಾರ್ ಒಂದು ವಾರ್ಡ್ ಬಂದು ರಾಜೀನಾಮೆ ಕೊಡ್ತಾನೆ. ಶಾಸಕ ಸ್ಥಾನದಲ್ಲಿ ರಾಜೀನಾಮೆ ಕೊಡ್ತಾನೆ. ಮಹೇಶ್ ಕುಮಾರ್ ಬಯ ಬಂದ ಮಾಡಿ ಬರ್ತಾರೆ ರಾಜೀನಾಮೆ ಅನ್ಯಾಯ ಮಾಡಿ ಹೇರ ನಾನು ಮಂತ್ರಿ ಅಲ್ಲ ಎಮ್ ಎಲ್ ಸಿ ಶಾಸಕರು ರಾಜೀನಾಮೆ ಕೊಡ್ತಾನೆ. ಇದಾಗಿತ್ತು ದಿನ ಕರ್ನಾಟಕ, ಹೀಗೆ ನೋಡ್ತಾ ಇರಿ.